ಭರ್ಜರಿ ಮೈಲೇಜ್, ಕ್ರೂಸ್ ಕಂಟ್ರೋಲ್, ಈಸಿ ಟು ಪಾರ್ಕ್, ರೋಬೋಟಿಕ್ ಲುಕ್ಸ್. ಭಾರತದ ಅತಿ ಕಡಿಮೆ ಬೆಲೆಯ ಕಾರಿದು. ಇತ್ತೀಚೆಗೆ ಬಿಡುಗಡೆಯಾದ ಎಲೆಕ್ಟ್ರಿಕ್ ವಿದ್ಯುತ್ ಚಾಲಿತ ವಿಭಾಗದಲ್ಲಿ ಈ ಕಾರು ಗ್ರಾಹಕರಲ್ಲಿ ಹೊಸ ಸಂಚಲನ ಮೂಡಿಸಿದೆ. ಕಡಿಮೆ ದರವನ್ನು ಹೊಂದಿದ್ದು 160 ಕಿಲೋಮೀಟರ್ ರೇಂಜ್ ಮೈಲೇಜ್ ನೀಡುತ್ತದೆ. ಹಲವಾರು ಫೀಚರ್ಸ್, ವಿಶಿಷ್ಟ ವೈಶಿಷ್ಟ್ಯಗಳನ್ನು ತುಂಬಿಕೊಂಡು ರಸ್ತೆಗಿಳಿದಿರುವ ಈ ಕಾರಿನಲ್ಲಿ ಎಷ್ಟು ದಮ್ ಇದೆ ಎಂದು ನೋಡೋಣ. ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಮಾರಾಟವು ಭಾರೀ ಸದ್ದು ಮಾಡುತ್ತಿದ್ದು, ಪೆಟ್ರೋಲ್, ಡೀಸೆಲ್ ವಾಹನಗಳಿಗಿಂತಲೂ ಹೆಚ್ಚಿನ ಬೇಡಿಕೆ ಪಡೆದುಕೊಳ್ಳುತ್ತಿವೆ. ಹೊಸ ಕಂಪನಿಗಳು ಸಹ ತಾವೇನು ಕಮ್ಮಿ ಎನ್ನುವಂತೆ ತನ್ನ ವಿನೂತನ ಕಾನ್ಸೆಪ್ಟ್ ಕಾರುಗಳನ್ನು ರಸ್ತೆಗಿಳಿಸುತ್ತಿವೆ. ಇದೇ ಸಂದರ್ಭದಲ್ಲಿ ದೇಶದ ಅತ್ಯಂತ ಅಗ್ಗದ ಎಲೆಕ್ಟ್ರಿಕ್ ಕಾರು ಬಿಡುಗಡೆಯಾಗಿದೆ. ಮುಂಬೈ ಮೂಲದ ಸ್ಟಾರ್ಟ್ಅಪ್ PMV ಕಂಪನಿಯು ತನ್ನ ಹೊಸ ಆವಿಷ್ಕಾರ ವಿನೂತನ ಕಾನ್ಸೆಪ್ಟ್ ಕಾರನ್ನು Eas-e ಎಂಬ ಹೆಸರಿನಲ್ಲಿ ಮಾರುಕಟ್ಟೆಗೆ ಇಳಿಸಿದೆ. ಈ ಕಾರನ್ನು ಆನ್ಲೈನ್ ಮುಖಾಂತರ ಕೇವಲ 2,000 ರೂಪಾಯಿ ಮುಂಗಡವಾಗಿ ತುಂಬಿ ಬುಕ್ಕಿಂಗ್ ಮಾಡಿಕೊಳ್ಳಬಹುದಾಗಿದೆ. ನಮಸ್ಕಾರ ಸ್ನೇಹಿತರೆ, ಸರೀನ್ ಡ್ರೈವ್ ಕನ್ನಡ ವಾಹನ ಪ್ರಪಂಚಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಈ ಹೊಸ ವಿನೂತನ ಕಾರಿನ ಸಂಪೂರ್ಣ ಮಾಹಿತಿ ಇಲ್ಲಿದೆ. PMV Eas-e ಕಾರಿನ ವೇರಿಯಂಟ್ಸ್ ಮತ್ತು ಬೆಲೆಗಳು ಹೀಗಿದೆ. PMV Eas-e ಎಂದು ಒಂದೇ ವೇರಿಯಂಟ್ಸ್ ಇದ್ದು, ಈ ರೂಪಾಂತರದ ಬೆಲೆ 4,79,000 ರೂಪಾಯಿ ಬೆಲೆಯನ್ನು ಹೊಂದಿದೆ. ಇದು ಎಕ್ಸ್ ಶೋರೂಮ್ ಬೆಲೆಯಾಗಿದೆ. ಆದರೆ ಈ ಬೆಲೆ ಆರಂಭಿಕ 10,000 ಗ್ರಾಹಕರಿಗೆ ಮಾತ್ರ ಲಭ್ಯವಾಗಲಿದೆ. ಈಗಾಗಲೇ ಬುಕ್ಕಿಂಗ್ ಆರಂಭಗೊಂಡಿದ್ದು, ವಿಶೇಷವೆಂದರೆ ಬಿಡುಗಡೆಗೆ ಮುನ್ನವೇ 6,000 ಬುಕ್ಕಿಂಗ್ಗಳನ್ನು ಪಡೆದುಕೊಂಡಿದೆ. PMV Eas-e ಕಾರಿನ ಸ್ಟೈಲ್ ಆ್ಯಂಡ್ ಲುಕ್ಸ್, ವಿನ್ಯಾಸ ಮತ್ತು ನೋಟವನ್ನು ನೋಡೋಣ. ಮಸ್ಕುಲರ್ ಅಲ್ಫಾ ಫ್ರಂಟ್ ಗ್ರಿಲ್ ಕಪ್ಪು ಬಣ್ಣದಲ್ಲಿ ನೀಡಲಾಗಿದ್ದು, ಅದರ ಮೇಲೆ PMV ಲೋಗೋ ಹಾಕಲಾಗಿದೆ. PMV ಎಂದರೆ ಪರ್ಸನಲ್ ಮೊಬಿಲಿಟಿ ವೆಹಿಕಲ್ಸ್ ಎಂದಾಗಿದೆ. ಗ್ರಿಲ್ಸ್ನ ಕೆಳಭಾಗದಲ್ಲಿ ಸಂಖ್ಯಾಫಲಕವನ್ನು ನೀಡಲಾಗಿದೆ. ಬಾಡಿ ಕಲರ್ ಬಂಪರ್ ನೀಡಲಾಗಿದ್ದು, ಅದರ ಕೆಳಭಾಗದಲ್ಲಿ ಎರಡೂ ಕಡೆಗೂ ಏರ್ ವೆಂಟ್ಸ್, ಉದ್ದನೆಯ ಗೆರೆಗಳ ಕಿಂಡಿಯನ್ನು ನೀಡಲಾಗಿದೆ. ಗೋಲಾಕಾರದ ಹೆಡ್ಲ್ಯಾಂಪ್ಸ್ ನೀಡಲಾಗಿದ್ದು, ಅದರೊಳಗೆ ದುಂಡನೆಯ ಹೈ ಬೀಮ್, ಲೋ ಬೀಮ್ ಲೈಟ್ ಸೆಟಪ್ ಹೊಂದಿದೆ. ಹೆಡ್ಲ್ಯಾಂಪ್ ಸುತ್ತಲೂ DRLs ನೀಡಲಾಗಿದೆ. ಮೀನ್ ಟ್ವಿನ್ ಸಿಗ್ನೇಚರ್ ಲೈಟ್ಸ್ ನೀಡಲಾಗಿದ್ದು, ಬಲಭಾಗದಿಂದ ಎಡಭಾಗದವರೆಗೂ ಉದ್ದನೆಯ DRLs ಡೇ ಟೈಮ್ ರನ್ನಿಂಗ್ ಲೈಟ್ಸ್ ನೀಡಲಾಗಿದೆ. ಬದಿಯ ನೋಟದಲ್ಲಿ ಡ್ಯುಯಲ್ ಕಲರ್ 2 ಬಣ್ಣಗಳ ಸಮ್ಮಿಶ್ರಣ ಹೊಂದಿದ್ದು, ಕಪ್ಪು ಬಣ್ಣದಲ್ಲಿ ORVMs ಮತ್ತು ಡೋರ್ ಹ್ಯಾಂಡಲ್ಸ್ ನೀಡಲಾಗಿದೆ. ಕಾರಿನ ಚಕ್ರಗಳು ಅಲಾಯ್ ಆಗಿದ್ದು, ಡೈಮಂಡ್ ಕಟ್ ಡಿಸೈನ್ ಹೊಂದಿವೆ. ಕಪ್ಪು ಬಣ್ಣದ ರೂಫ್ ನೀಡಲಾಗಿದ್ದು, ಕಾರಿನ ಕೆಳಭಾಗದ ಅಂಚಿನಲ್ಲಿ ಯಾವುದೇ ಕ್ಲೈಡಿಂಗ್ ನೀಡಿಲ್ಲ. ಕಾರಿನ ಹಿಂಭಾಗದಲ್ಲಿ ಸ್ಟೈಲಿಶ್ ಲಾಂಗ್ ಟೈಲ್ ಲೈಟ್ಸ್ ನೀಡಲಾಗಿದ್ದು, ಬ್ರೇಕ್ ಲೈಟ್, ಇಂಡಿಕೇಟರ್ಗಳು ಉದ್ದನೆಯ ಶೈಲಿಯಲ್ಲಿದೆ. ಕೆಳಭಾಗದಲ್ಲಿ 2 ದುಂಡನೆಯ ಎಕ್ಸ್ಟ್ರಾ ಲೈಟ್ಸ್ ನೀಡಲಾಗಿದ್ದು, ಹಿಂಭಾಗದ ಬಾಡಿ ಕಲರ್ ಬಂಪರ್ ಮೇಲೆ ಸಂಖ್ಯಾಫಲಕವನ್ನು ನೀಡಲಾಗಿದೆ. ಹಿಂಭಾಗದ ಬೂಟ್ ಡೋರ್ ಸಂಪೂರ್ಣ ಕಪ್ಪು ಬಣ್ಣದಲ್ಲಿದ್ದು, ದೊಡ್ಡದಾದ ಗ್ಲಾಸ್ ಏರಿಯಾ ಹೊಂದಿದೆ. ಕಾರಿನ ಒಳಾಂಗಣವು ಕಪ್ಪು ಮತ್ತು ಬಿಳಿ 2 ಬಣ್ಣಗಳ ಮಿಶ್ರಣ ಸಂಯೋಜನೆಯ ವಿನ್ಯಾಸ ಹೊಂದಿದೆ. ಈ ಕಾರು ಹ್ಯಾಚ್ಬ್ಯಾಕ್ ವರ್ಗದಲ್ಲಿದೆ. PMV Eas-e ಕಾರುಗಳ ಬಣ್ಣಗಳನ್ನು ನೋಡೋಣ. ಪ್ಯಾಷನೇಟ್ ರೆಡ್, ಪೆಪ್ಪಿ ಆರೆಂಜ್, ಫಂಕಿ ಯೆಲ್ಲೋ, ರಾಯಲ್ ಬೇಜ್, ಡೀಪ್ ಗ್ರೀನ್, ಸ್ಪಾರ್ಕಲ್ ಸಿಲ್ವರ್, ಬ್ರಿಲಿಯಂಟ್ ವೈಟ್, ಮೆಜೆಸ್ಟಿಕ್ ಬ್ಲೂ, ವಿಂಟೇಜ್ ಬ್ರೌನ್, ರಸ್ಟಿಕ್ ಚಾರ್ಕೋಲ್, ಪ್ಯೂರ್ ಬ್ಲ್ಯಾಕ್ ಹಾಗೂ ಡ್ಯೂಯಲ್ ಟೋನ್ ಮತ್ತು ಸಿಂಗಲ್ ಮೆಟಾಲಿಕ್ ಬಣ್ಣಗಳನ್ನು ಹೊಂದಿದೆ. ಹೀಗೆ ಹಲವು ಸುಂದರ ಬಣ್ಣಗಳಿಂದ ಈ ಕಾರು ಗ್ರಾಹಕರನ್ನು ಆಕರ್ಷಿಸುತ್ತಿದೆ. PMV Eas-e ಕಾರಿನ ಫೀಚರ್ಸ್, ವಿಶೇಷ ವೈಶಿಷ್ಟ್ಯಗಳನ್ನು ತಿಳಿಯೋಣ. Eas-e ಮೋಡ್ ಫಾರ್ ಫೀಟ್ ಫ್ರೀ ಡ್ರೈವಿಂಗ್ ಇನ್ ಟ್ರಾಫಿಕ್, ಕ್ರೂಸ್ ಕಂಟ್ರೋಲ್, ರಿಮೋಟ್ ಪಾರ್ಕಿಂಗ್ ಅಸಿಸ್ಟ್, ರಿಮೋಟ್ ಕನೆಕ್ಟಿವಿಟಿ ಆ್ಯಂಡ್ ಡಯಾಗ್ನೋಸ್ಟಿಕ್ಸ್ ನೀಡಲಾಗಿದ್ದು, ಏರ್ ಬ್ಯಾಗ್ಸ್, ಸೇಫ್ಟಿ ಸೀಟ್ ಬೆಲ್ಟ್ಸ್ ಫಾರ್ ಬೋತ್ ಪ್ಯಾಸೆಂಜರ್ಸ್, ಓವರ್ ದ ಏರ್ ಅಪ್ಡೇಟ್ಸ್ ಟು ಕೀಪ್ ಯುವರ್ ವೆಹಿಕಲ್ ಅಪ್ ಟು ಡೇಟ್ ಫೀಚರ್ಸ್ ನೀಡಲಾಗಿದೆ. LCD ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನೀಡಲಾಗಿದ್ದು, AM, FM, ಬ್ಲೂಟೂತ್, USB, ನ್ಯಾವಿಗೇಷನ್ ನಂತಹ ಫೀಚರ್ಸ್ ಹೊಂದಿದೆ. ರೇರ್ ವ್ಯೂ ಕ್ಯಾಮ್ರಾ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್, ರಿಮೋಟ್ ಕೀಲೆಸ್ ಎಂಟ್ರಿ, ಪವರ್ ವಿಂಡೋಸ್, ಎಲೆಕ್ಟ್ರಿಕಲಿ ಕಂಟ್ರೋಲ್ ಮಿರರ್ಸ್ ನೀಡಲಾಗಿದ್ದು, ಫ್ರಂಟ್ ಆ್ಯಂಡ್ ಟ್ರಂಕ್ ಸ್ಪೇಸ್ ಫಾರ್ ಡೈಲಿ ಗ್ರೋಸರಿ, ಏರ್ ಕಂಡೀಷನಿಂಗ್, LED ಹೆಡ್ಲ್ಯಾಂಪ್ಸ್ ನಂತಹ ಆಧುನಿಕ ವಿಶಿಷ್ಟ ವೈಶಿಷ್ಟ್ಯಗಳನ್ನು ಹೊಂದಿದೆ. PMV Eas-e ಕಾರಿನ ಬ್ಯಾಟರಿ ಮೋಟರ್ಸ್ಗಳ ಮಾಹಿತಿ ಹೀಗಿದೆ. 3 ಕಿಲೋವ್ಯಾಟ್ ಬ್ಯಾಟರಿ ಹೊಂದಿದ್ದು, 4 ಗಂಟೆಗಳಲ್ಲಿ ಸಂಪೂರ್ಣ ಚಾರ್ಜ್ ಆಗುತ್ತದೆ. ಒಂದು ಸಿಂಗಲ್ ಚಾರ್ಜ್ಗೆ 160 ಕಿಲೋಮೀಟರ್ ರೇಂಜ್ ಮೈಲೇಜ್ ನೀಡುತ್ತದೆ. ಈ ಕಾರು ಫ್ರಂಟ್ ವೀಲ್ ಡ್ರೈವ್ ಆಗಿದ್ದು, 70 km/h ವೇಗದಲ್ಲಿ ಚಲಿಸುತ್ತದೆ. ಹೈಲಿ ಎಫಿಷಿಯೆಂಟ್ PM-SM ಮೋಟರ್ ಹೊಂದಿದ್ದು, ಅಡ್ವಾನ್ಸ್ಡ್ ಲಿಥಿಯಂ ಅಯಾನ್ ಫಾಸ್ಫೇಟ್ ಬ್ಯಾಟರಿ ಹೊಂದಿದೆ. PMV Eas-e ಕಾರಿನ ಡೈಮೆನ್ಷನ್, ಅಳತೆ ಮತ್ತು ಆಯಾಮಗಳನ್ನು ನೋಡೋಣ. ಲೆಂತ್, ಉದ್ದ 2915 mm ಇದ್ದು, ವಿಡ್ತ್, ಅಗಲ 1157 mm ಆಗಿದೆ. ಹೈಟ್
ಎತ್ತರ 1600 mm ಇದ್ದು ವೀಲ್ ಬೇಸ್ ಚಕ್ರಗಳ ಅಂತರ 2080 mm ಆಗಿದೆ. ಗ್ರೌಂಡ್ ಕ್ಲಿಯರೆನ್ಸ್ ತಳಭಾಗ 170 mm ಆಗಿದ್ದು ಕರ್ಬ್ ವೇಟ್ ಭಾರ 575 kg ಆಗಿದೆ. ಇದೊಂದು ಮೈಕ್ರೋ ಹ್ಯಾಚ್ಬ್ಯಾಕ್ ಕಾರು ಆಗಿದೆ. ಈ ಕಾರು 2 ಆಸನಗಳುಳ್ಳ ಚಿಕ್ಕ ಕಾರು ಆಗಿದ್ದು ಮುಂದೆ ಚಾಲಕ ಹಾಗೂ ಹಿಂದೆ ಒಬ್ಬರು ಕುಳಿತುಕೊಳ್ಳಬಹುದು. ತೆಳಗಿನವರು ಇಬ್ಬರು ಹಿಂದಿನ ಸೀಟಿನಲ್ಲಿ ಕುಳಿತುಕೊಳ್ಳಬಹುದು. ಇಲ್ಲವೇ ಒಬ್ಬರ ಜೊತೆ ಒಂದು ಮಗು ಮಾತ್ರ ಕುಳಿತುಕೊಳ್ಳುವಷ್ಟು ಸ್ಥಳ ಅವಕಾಶವಿದೆ. PMV ಇಎಎಸ ಕಾರಿನ ಟೈರ್ಸ್, ಬ್ರೇಕ್ಸ್, ಲೈಟ್ಸ್ ಹೀಗಿದೆ. ಫ್ರಂಟ್ ಆ್ಯಂಡ್ ರೇರ್ ಮುಂದಿನ ಮತ್ತು ಹಿಂದಿನ ಟೈರ್ಸ್ಗಳು 145/80 R13 ಇಂಚಿನ ಟೈರ್ಸ್ಗಳನ್ನು ಹೊಂದಿದೆ. ಕಾರಿನ ಚಕ್ರಗಳು ಅಲಾಯ್ ವೀಲ್ಸ್ ಆಗಿವೆ. ಫ್ರಂಟ್ ಮುಂದೆ ಡಿಸ್ಕ್ ಬ್ರೇಕ್ಸ್ ಆಗಿದ್ದು ರೇರ್ ಹಿಂದೆ ಡ್ರಮ್ ಬ್ರೇಕ್ಸ್ ಆಗಿದೆ. ಜೊತೆಗೆ ರೀಜನರೇಟಿವ್ ಬ್ರೇಕಿಂಗ್ ಸಿಸ್ಟಮ್ ಅನ್ನು ಹೊಂದಿದೆ. ಇಎಎಸ ಕಾರು 3 ವರ್ಷಗಳವರೆಗೆ ಅಥವಾ 50,000 ಕಿಲೋಮೀಟರ್ಗಳವರೆಗೆ ವಾರಂಟಿಯನ್ನು ಹೊಂದಿದೆ. ಈ ಕಾರು ಎಲೆಕ್ಟ್ರಿಕ್ ಆಗಿರುವುದರಿಂದ ಸ್ವಲ್ಪ ದುಬಾರಿಯಾಗಿದೆ. ಹೇರಳ ಹಣವಿದ್ದವರು ದಿನವೂ ಆಫೀಸ್, ಬಿಸಿನೆಸ್, ಮನೆ ಮಠ ಎಂದು ಓಡಾಡುವವರಿಗೆ ಮಳೆ, ಗಾಳಿ, ಧೂಳು, ಬಿಸಿಲು ತಾಗಬಾರದು ಎಂದಾದರೆ ಈ ಕಾರನ್ನು ಕೊಳ್ಳಬಹುದು. ಅದಲ್ಲದೆ ಶ್ರೀಮಂತ ಹೆಂಗಸರಿಗೆ ಈ ಕಾರು ಸುಂದರವಾಗಿ ಒಪ್ಪುತ್ತದೆ ನೋಡಿ. ನಿಮ್ಮಂಥವರಿಗೆ ಮಾರುಕಟ್ಟೆಯಲ್ಲಿ 5ರಿಂದ 7 ಲಕ್ಷದಲ್ಲಿ 5 ಜನ ಕುಳಿತುಕೊಳ್ಳಬಹುದಾದಂತಹ ಬೇರೆ ಬೇರೆ ಕಾರುಗಳು ಸಿಗುತ್ತವೆ. ಇಎಎಸ ಎಲೆಕ್ಟ್ರಿಕ್ ಕಾರೇನೋ ಚೆನ್ನಾಗಿದೆ. ಮನೆಯಲ್ಲಿ 1-2 ಕಾರುಗಳಿದ್ದವರು ಜೊತೆಗೆ ಹಣ ಇದ್ದವರು ಈ ಕಾರನ್ನು ಕೊಂಡುಕೊಳ್ಳಬಹುದು. ಅದೇನೋ ಇರಲಿ, ಕಾರು ಕೊಂಡುಕೊಳ್ಳುವ ಪೂರ್ವದಲ್ಲಿ ಟೆಸ್ಟ್ ಡ್ರೈವ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ತಮ್ಮ ಚಾಲನೆಯು ಸುರಕ್ಷಿತವಾಗಿರಲಿ. ನಮ್ಮ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ವಾಹನಗಳ ಮಾಹಿತಿಯನ್ನು ಪಡೆಯಲು ಬೆಲ್ ಐಕಾನ್ ಒತ್ತಿ ಆಲ್ ಬಟನ್ ಕ್ಲಿಕ್ ಮಾಡಿರಿ. ನಮ್ಮ ಸರೀನ್ ಡ್ರೈವ್ ಕನ್ನಡ ವಾಹನ ಪ್ರಪಂಚಕ್ಕೆ ಭೇಟಿ ನೀಡೋದಕ್ಕಾಗಿ ವಿನಮ್ರ ಧನ್ಯವಾದಗಳು. ತಮ್ಮ ದಿನ ಶುಭವಾಗಲಿ.